ಗೆಳೆಯ ಮಂಜುನಾಥರು ಕವಿ ಇವತ್ತು ನಮ್ಮ ಕಾಲದಲ್ಲಿ ಈಚಿನ ಒಂದು 10, 20, 25 ವರ್ಷದಲ್ಲಿ ಕನ್ನಡದಲ್ಲಿ ನಿಜವಾದ ಕವಿತೆ ಬರೆಯುವರು. ಈತ ಕವಿ, ಈಕೆ ಕವಿ ಅಂತ ಅನ್ನಿಸಿಕೊಳ್ಳೋ ಹಾಗೆ ಬರೆಯೋರು ಒಂದು ಕೈ ಬೆರಳುಗಳ ಮೇಲೆ ಎಣಿಸಬಹುದಾದಷ್ಟು ಕಮ್ಮಿ ಜನ. ಆ ಒಂದು ಕೈ ಬೆರಳಲ್ಲೂ ಕೂಡ 5 ಬೆರಳು ಎಣಿಸೋದಕ್ಕಾಗೋದಿಲ್ಲ. ಅಂಥ ಒಬ್ಬರು ಇಬ್ಬರು ಮೂವರ ಪೈಕಿ ಮಂಜುನಾಥ್ ಒಬ್ಬರಾಗಿದ್ದರು ಅಂತ ಹೇಳೋದಕ್ಕೆ ಎಷ್ಟು ಕಷ್ಟ ಆಗತ್ತೆ. ನಮ್ಮೆಲ್ಲರಿಗೂ ಕಾವ್ಯದ ಸಂತೋಷ, ಗೆಳೆತನದ ಸಂತೋಷ, ದೀರ್ಘವಾದ ಫೋನ್ ಸಂಭಾಷಣೆಯ ಸಂತೋಷ, ಒಡನಾಟದ ಸಂತೋಷ, ನೆನೆಸಿಕೊಂಡು ಪದ್ಯಗಳು, ಮಂಜುನಾಥ್ ಬರೆದ ಪದ್ಯಗಳನ್ನು ಮತ್ತೆ ಮತ್ತೆ ಮನಸ್ಸಿನಲ್ಲಿ ಮೆಲುಕು ಹಾಕ್ತಾ ನಾವು ಪಟ್ಟ ಸಂತೋಷ, ಇಂಥದ್ದನ್ನೆಲ್ಲ ಕೊಟ್ಟ ನಮ್ಮ ಈ ಕಾಲದ ಅತ್ಯುತ್ತಮ ಕವಿಗಳಲ್ಲಿ ಒಬ್ಬರಾದ ಮಂಜು ಇಲ್ಲ. ಅವರ ಕಾವ್ಯ ಎಂಥದಿದೆ ಅಂದರೆ, ಈ ಲೋಕದ, ಈ ಬ್ರಹ್ಮಾಂಡ, ಈ ಕಾಸ್ಮಾಸ್ ಅನ್ನೋದರ ನಾಟ್ಯ ಏನಿದೆ, ಅದರ ಗತಿ, ಅದರ ನಾಟ್ಯ ಏನಿದೆ, ಅದನ್ನು ಕಂಡ ಮಹಾಬೆರಗು, ಆ ಬೆರಗನ್ನು, ಆ ವಿಸ್ಮಯವನ್ನು, ವಿಸ್ಮಯ ಅನ್ನೋದು ಭಾವ, ಸ್ಥಾಯಿ ಭಾವ ಅಂತ ಹೇಳ್ತಾರೆ, ಆ ಸ್ಥಾಯಿ ಭಾವವನ್ನು ಮಾರ್ಧವತೆಯಲ್ಲಿ ಭಟ್ಟಿ ಇಳಿಸಿ, ಮಾರ್ಧವತೆಯ ಭಟ್ಟಿಯಲ್ಲಿ ಇಳಿಸಿಕೊಂಡು ಸೋಸಿ ಶಾಂತರಸವಾಗಿ ಮಾರ್ಪಡಿಸುವ ದರ್ಶನ, ಕಲೆ, ಕಾವ್ಯ. ಇದು ಮಂಜುನಾಥರ ಕಲೆಗಾರಿಕೆ, ಇದು ಅವರ ಸಾಧನೆ. ಅಂದರೆ ವಿಸ್ಮಯವನ್ನ ಮಾರ್ಧವತೆಯಲ್ಲಿ ಭಟ್ಟಿ ಇಳಿಸಿ ಶಾಂತರಸವಾಗಿ ಮಾರ್ಪಡಿಸಿ ಆ ನೆಮ್ಮದಿಗೆ ತಂದು ವಿಸ್ಮಯ ಪಡುವುದು. ಅದರಿಂದ ಉದ್ವಿಗ್ನತೆ ಅನ್ನುವಂಥದ್ದಲ್ಲ, ಉದ್ವಿಗ್ನತೆ ಅನ್ನುವಂಥದ್ದು ಬಹುಮಟ್ಟಿಗೆ ಮಂಜುನಾಥರ ಕಾವ್ಯದಲ್ಲಿ ಕಾಣುವುದಿಲ್ಲ. ಯಾವುದನ್ನು ಕಂಡು ಒಂದು ದೊಡ್ಡ ಉತ್ಕರ್ಷ, ಒಂದು ದೊಡ್ಡ ಉದ್ವಿಗ್ನತೆ, ಒಂದು ದೊಡ್ಡ ಹರ್ಷ ಮತ್ತು ಮಹಾಬೆರಗು ಉಂಟಾಗಿತ್ತು, ಆ ಬೆರಗನ್ನ ಹಾಗೆ ಇಳಿಸಿ ಶಾಂತವಾಗಿ ಮುಂದೆ ಇರೋದು, ಅದು ಬಹಳ ಬಹಳ ದೊಡ್ಡ ಸಾಧನೆ. ಈ ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ 8 ಸ್ಥಾಯಿ ಭಾವಗಳನ್ನು ಹೇಳ್ತಾನೆ, 8 ರಸಗಳನ್ನು ಹೇಳ್ತಾನೆ. ಶಾಂತ ಅನ್ನೋದನ್ನ ಆಮೇಲಿನವರು ಅದೂ ಕೂಡ ಒಂದು ರಸ ಅನ್ನೋದನ್ನ ಆಮೇಲೆ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ನವರಸ ಅಂತೀವಿ. ಮತ್ತು ಹಲವರಿಗೆ ಶಾಂತ ಅನ್ನುವಂಥದ್ದೇ, ಶಾಂತರಸ ಅನ್ನುವಂಥದ್ದೇ ಬಹಳ ದೊಡ್ಡ ರಸ, ಎಲ್ಲ ರಸಕ್ಕಿಂತಲೂ ದೊಡ್ಡದು. ಮತ್ತು ಎಲ್ಲ ರಸಗಳು ಅಲ್ಲಿ ಬಂದು ವಿಲೀನಗೊಳ್ತವೆ, ಎಲ್ಲ ರಸಗಳು ಅಲ್ಲಿಗೆ ಬಂದು ನಿಲ್ಲಬೇಕು ಅನ್ನೋದು. ಅದನ್ನು ಮಂಜುನಾಥ ತಮ್ಮ ಕಾವ್ಯದಲ್ಲಿ ಸಾಧಿಸಿಕೊಳ್ತಾ ಹೋದರು. ನಾವು ಇವತ್ತು ಯಾವುದನ್ನು ರಾಜಕೀಯವಾಗಿರುವಂತಹ ಎಚ್ಚರ ಅಂತ ಹೇಳ್ತೇವೆ, ಒಂದು ಪೊಲಿಟಿಕಲ್ ಆಗಿರುವಂತಹ ಒಂದು ಎಚ್ಚರ, ಅದು ಇದ್ದೇ ಇರುತ್ತೆ, ಅದಿದ್ದೇ ಇರುತ್ತೆ ಅವರ ಕಾವ್ಯದಲ್ಲಿ ಯಾವಾಗಲೂ. ಆದ್ದರಿಂದ ಮಂಜುನಾಥರಿಗೆ ನಾವು ಈ ರಾಜಕೀಯವಾಗಿರುವಂತಹ ಎಚ್ಚರ, ದರ್ಶನ, ಅಧ್ಯಾತ್ಮ, ಮಾರ್ಧವತೆ, ಶಾಂತ, ಇವು ಬೇರೆ ಬೇರೆ ಅಲ್ಲ, ಅವೆಲ್ಲವೂ ಒಟ್ಟಿಗೆ ಇರುತ್ತೆ ಅವ್ರ ಕವಿಯಲ್ಲಿ. ಆ ಥರದ್ದು ಒಂದು ಪದ್ಯ.
ಬೊಗಸೆ ಜಲ ಒಂದು ಬೀಜಕ್ಕಾಗಿ ಸಂಕಲನದ ಪದ್ಯ. ನಮ್ಮ ರಸ್ತೆ ಅಗಲವಾಗಿ. ನಮ್ಮ ನಗರಗಳಲ್ಲಿ, ಪೇಟೆಗಳಲ್ಲಿ, ಪಟ್ಟಣಗಳಲ್ಲಿ ಬದುಕುವ ಒಬ್ಬಳು ಒಂದು ಜೋಪಡಿಯಲ್ಲಿ, ಹಟ್ಟಿಯಲ್ಲಿ, ಒಂದು ಗುಡಿಸಲಿನಲ್ಲಿ ಬದುಕುವವಳು, ರಸ್ತೆ ಬದಿಯಲ್ಲಿ, ಮೇಲ್ಸೇತುವೆ ಬದಿಯಲ್ಲಿ, ಮೇಲ್ಸೇತುವೆ ಕೆಳಗೆ ನಾವು ನಿತ್ಯ ನೋಡ್ತಾನೆ ಇರ್ತೀವಿ. ನಮ್ಮವರೇ, ನಮ್ಮವರು ಅವರು ಅಂಥವ್ರು. ನಮ್ಮ ರಸ್ತೆ ಅಗಲವಾಗಿ, ನಮ್ಮ ರಸ್ತೆ ಅಗಲವಾಗಿ ಅವಳ ಹಟ್ಟಿ ಒತ್ತಿತು, ನಮ್ಮ ರಸ್ತೆ ಉಬ್ಬಿಕೊಂಡು ಅವಳ ಹಟ್ಟಿ ತಗ್ಗಿತು, ಕಳಚಿ ಬಿದ್ದ ಕಾಗೆಗೂಡು ಎಂಬಂತಾಯಿತು. ನಮ್ಮ ರಸ್ತೆ ಅಗಲವಾಗಿ ಅವಳ ಹಟ್ಟಿ ಒತ್ತಿತು, ನಮ್ಮ ರಸ್ತೆ ಉಬ್ಬಿಕೊಂಡು ಅವಳ ಹಟ್ಟಿ ತಗ್ಗಿತು, ಕಳಚಿ ಬಿದ್ದ ಕಾಗೆಗೂಡು ಎಂಬಂತಾಯಿತು. ಹುಚ್ಚಿಯೋ ಭಿಕ್ಷುಕಿಯೋ ಹೇಳಬರದು ಯಾರಿಗೂ, ಎಲ್ಲ ಸೇರಿದ್ದೊಂದಾದರೆ ಏನು ಹೆಸರು ಕೊಡುವುದು? ಪ್ರೇಮದಲ್ಲಿ ಕಾಮದಲ್ಲಿ ಜೀವವೆರಡು ಕೂಡಿ ಯಾವ ತಾಯಿ ಸಂಭ್ರಮಿಸಿದಳೋ ಇವಳ ಹುಟ್ಟಿನಲ್ಲಿ. ಹೌದೇ, ಸಂಭ್ರಮಿಸಿದಳೆ? ಕೇಳಬಹುದು ಯಾರಿಗೆ? ಹೊಳೆಯ ಬದಿಯ ಯಾವ ಪೊದೆಗೆ, ಜಂಗುಳಿಯ ಯಾವ ಇರಕೆ? ನಮ್ಮ ರಸ್ತೆ ಅಗಲವಾಗಿ ಅವಳ ಹಟ್ಟಿ ಒತ್ತಿತು, ನಮ್ಮ ರಸ್ತೆ ಉಬ್ಬಿಕೊಂಡು ಅವಳ ಹಟ್ಟಿ ತಗ್ಗಿತು, ಕಳಚಿ ಬಿದ್ದ ಕಾಗೆಗೂಡು ಎಂಬಂತಾಯಿತು. ಊರ ಧನಿಕ ಎಲ್ಲರನ್ನೂ ದೈನೇಸಿಗಳನ್ನಾಗಿಸುವ ಚೆಲುವೆ ಎಲ್ಲ ಹೆಂಗೆಳೆಯರ ಕಡೆಗುಂದಿಸಿ ಬಿಡುವಳು. ಊರ ಜಾಣ ನಮ್ಮನ್ನೆಲ್ಲ ಮಂದಮತಿಗಳೆನಿಸುವ, ಪುಣ್ಯವಂತ ನಮ್ಮನ್ನೆಲ್ಲ ಪಾಪಿಯಾಗಿ ನಿಲ್ಲಿಸುವ. ನಾವು ಚೆನ್ನ, ನಾವು ಜಾಣ, ನಾವೇ ಪುಣ್ಯವಂತರು ಎನ್ನಿಸುವುದು ಇವಳು ಎದುರು ಹಾಗೇ ಹಾದು ಹೋಗಲು. ಇಂತು ಒಂದು ಊರಿಗೆ ಇದಕ್ಕಿಂತಲೂ ದೊಡ್ಡ ಸೇವೆ ಯಾರು ಮಾಡಬಲ್ಲರು? ಯಾವ ಗಣ್ಯಮಾನ್ಯರು, ಯಾವ ಜ್ಞಾನಿ ಸಂತರು? ನಮ್ಮ ರಸ್ತೆ ಅಗಲವಾಗಿ ಅವಳ ಹಟ್ಟಿ ಒತ್ತಿತು, ನಮ್ಮ ರಸ್ತೆ ಉಬ್ಬಿಕೊಂಡು ಅವಳ ಹಟ್ಟಿ ತಗ್ಗಿತು, ಕಳಚಿ ಬಿದ್ದ ಕಾಗೆಗೂಡು ಎಂಬಂತಾಯಿತು. ಇನ್ನೊಂದು ಪದ್ಯ 4ನೇ ಸಾಲಿಂದು, ನಂದಭಟ್ಟರು ಸಂಕಲನದ್ದು. ರಾಟವಾಳ. ರಾಟವಾಳ ಅಂದರೆ ಕಂಸದಲ್ಲಿ ಜಾಯಂಟ್ ವೀಲ್ ಅಂತ ಅದರ ಅರ್ಥವನ್ನು ಇಂಗ್ಲಿಷ್ನಲ್ಲಿ ಬಿಡಿಸಿ ನಮಗೆ ಹೇಳಿದ್ದಾರೆ. ನಾವು ಈ ಎಕ್ಸಿಬಿಷನ್ಗಳಲ್ಲಿ, ಸಂತೆಗಳಲ್ಲಿ, ಪರೀಕ್ಷೆಗಳಲ್ಲಿ ಕಾಣ್ತೀವಲ್ಲ, ಮಕ್ಕಳು ಕೆಲವೊಮ್ಮೆ ಹಿರಿಯರು ಕೂತು ಮೋಜು ಮಾಡುವ ಆ ದೊಡ್ಡ ಚಕ್ರ, ಅದು ರಾಟವಾಳ, ಜಾಯಿಂಟ್ ವೀಲ್. ಇಡೀ ದಿನ ಸುತ್ತಿದ ಚಕ್ರ ಇರುಳಲ್ಲಿ ನಿಂದಿದೆ, ಇಡೀ ದಿನ ಸುತ್ತಿದ ಚಕ್ರ ಇರುಳಲ್ಲಿ ನಿಂದಿದೆ, ಬೆಳಕ ಸುರಿಯುತ್ತಿದೆ ದೀಪಗಳು ಮಣ್ಣಿಗೆ. ತುಸುವೆ ತುಯ್ದಂತೆ ರಾಟವಾಳ, ತುಸುವೆ ತುಯ್ದಂತೆ ರಾಟವಾಳ, ರಾಟವಾಳ ಈಗ ತನಗಾಗಿ ತುಸುವೆ. ಮತ್ತೊಂದು ಪದ್ಯ, ಬಹಳ ಅದ್ಭುತವಾದ ಪದ್ಯ. ಬೊಗಸೆ ಜಲ ಒಂದು ಬೀಜಕ್ಕಾಗಿ ಸಂಕಲನದ್ದೇ. ಸಾರು
ಸಾರು. ಶಿವನು ಹಣೆಗಣ್ಣಲ್ಲಿ ಒಲೆಯ ಕಿಚ್ಚು ಹಚ್ಚಿದ, ಬ್ರಹ್ಮ ಸೃಷ್ಟಿಸಿ ತಂದ ನೀರು ಉಪ್ಪು ಹುಳಿ ಖಾರ, ವಿಷ್ಣು ಪಾಕ ಆಡಿಸುತ್ತಿದ್ದ, ಸಾರು ಸಾರು ಎಂದು ಬಾಯಿ ಬಾಯಿ ಬಿಡುತ್ತಿತ್ತು 80 ಕೋಟಿ ಜೀವರಾಶಿ. ಅನ್ನಪೂರ್ಣೆ ಮರದ ಹುಟ್ಟಲಿ ಎತ್ತಿ ಸುರಿದಳು ತಿಳೀ ಸಾರು. ಅನ್ನಪೂರ್ಣೆ ಮರದ ಹುಟ್ಟಲಿ ಎತ್ತಿ ಸುರಿದಳು ತಿಳೀ ಸಾರು. ಮುಗಿಲಾಗಿ ಅದರ ಘಮಲು ಆವರಿಸಿತ್ತು ಅಖಿಲ ಭುವನಗಳ. ಕ್ರಿಮಿ ಕೀಟ ಪಶು ಪಕ್ಷಿ ಪಡೆದು ಅಲೆದಾಡಿದವು ಘ್ರಾಣೇಂದ್ರಿಯ. ಪಸೆಗೂಡಿತು ರಸನ, ಕೊನರಿತು ಮತಿ ಕೊರಡು. ಕೊನರಿತು ಮತಿ ಕೊರಡು. ಹರಿಯಿತು ಕತ್ತಲ ಪೊರೆ, ಹುಟ್ಟಿತು ಬೆಳಕು, ಮಹಿಮೆ ಬಂತು ಹುಲುಮನುಜಗೂ. ಶಿವನು ಹಣೆಗಣ್ಣಲ್ಲಿ ಒಲೆಯ ಕಿಚ್ಚು ಹಚ್ಚಿದ, ಬ್ರಹ್ಮ ಸೃಷ್ಟಿಸಿ ತಂದ ನೀರು ಉಪ್ಪು ಹುಳಿ ಖಾರ, ವಿಷ್ಣು ಪಾಕ ಆಡಿಸುತ್ತಿದ್ದ, ಸಾರು ಸಾರು ಎಂದು ಬಾಯಿ ಬಾಯಿ ಬಿಡುತ್ತಿತ್ತು 80 ಕೋಟಿ ಜೀವರಾಶಿ. ಅನ್ನಪೂರ್ಣೆ ಮರದ ಹುಟ್ಟಲಿ ಎತ್ತಿ ಸುರಿದಳು ತಿಳೀ ಸಾರು. ಮುಗಿಲಾಗಿ ಅದರ ಘಮಲು ಆವರಿಸಿತ್ತು ಅಖಿಲ ಭುವನಗಳ. ಕ್ರಿಮಿ ಕೀಟ ಪಶು ಪಕ್ಷಿ ಪಡೆದು ಅಲೆದಾಡಿದವು ಘ್ರಾಣೇಂದ್ರಿಯ. ಪಸೆಗೂಡಿತು ರಸನ, ಕೊನರಿತು ಮತಿ ಕೊರಡು. ಹರಿಯಿತು ಕತ್ತಲ ಪೊರೆ, ಹುಟ್ಟಿತು ಬೆಳಕು, ಮಹಿಮೆ ಬಂತು ಹುಲುಮನುಜಗೂ. ನೆಲ ಜಲ ವಾಯು ಗಗನ ತತ್ವವ ಸೋಸಿ ಮಾಡಿದ ಸಾರು. ನೆಲ ಜಲ ವಾಯು ಗಗನ ತತ್ವವ ಸೋಸಿ ಮಾಡಿದ ಸಾರು. ಉಮೆ ಸರಸ್ವತಿ ಲಕುಮಿಯರು ಒಟ್ಟಿಗೆ ಪಡಿಮೂಡಿದ ಉದಕವು. ಮನೆ ಮನೆಯಲ್ಲೂ ಮಡಿಕೆ ಕುಡಿಕೆಗಳಲ್ಲಾಡುವ ಆನಂದಾಂಬ್ರವು. ನೆಲ ಜಲ ವಾಯು ಗಗನ ತತ್ವವ ಸೋಸಿ ಮಾಡಿದ ಸಾರು. ಉಮೆ ಸರಸ್ವತಿ ಲಕುಮಿಯರು ಒಟ್ಟಿಗೆ ಪಡಿಮೂಡಿದ ಉದಕವು. ಮನೆ ಮನೆಯಲ್ಲೂ ಮಡಿಕೆ ಕುಡಿಕೆಗಳಲ್ಲಾಡುವ ಆನಂದಾಂಬ್ರವು. ಇದು ಅಲ್ಪ ವಿಚಾರ ಎಂದು ಮೂದಲಿಸುವ ಕೂಡಲೇ ಜೀವನ ಸಾರವೆಂದೇ ಇದನ್ನು ಸಾರು ಎಂದಿರುವ ಮರ್ಮವ ಅರಿಯದ ಮೂಢರೇ. ಸಾರು ಸಾರು. ಶಿವನು ಹಣೆಗಣ್ಣಲ್ಲಿ ಒಲೆಯ ಕಿಚ್ಚು ಹಚ್ಚಿದ, ಬ್ರಹ್ಮ ಸೃಷ್ಟಿಸಿ ತಂದ ನೀರು ಉಪ್ಪು ಹುಳಿ ಖಾರ, ವಿಷ್ಣು ಪಾಕ ಆಡಿಸುತ್ತಿದ್ದ, ಸಾರು ಸಾರು ಎಂದು ಬಾಯಿ ಬಾಯಿ ಬಿಡುತ್ತಿತ್ತು 80 ಕೋಟಿ ಜೀವರಾಶಿ. ಅನ್ನಪೂರ್ಣೆ ಮರದ ಹುಟ್ಟಲಿ ಎತ್ತಿ ಸುರಿದಳು ತಿಳೀ ಸಾರು. ಮಹಿಮೆ ಬಂತು ಹುಲು ಮನುಜಗೂ. ನೆಲ ಜಲ ವಾಯು ಗಗನ ತತ್ವವ ಸೋಸಿ ಮಾಡಿದ ಸಾರು. ಇದು ಅಲ್ಪ ವಿಚಾರ ಎಂದು ಮೂದಲಿಸುವ ಕೂಡಲೇ ಜೀವನ ಸಾರವೆಂದೇ ಇದನ್ನು ಸಾರು ಎಂದಿರುವ ಮರ್ಮವ ಅರಿಯದ ಉಳರೆ. ಇನ್ನೊಂದು ಚಿಕ್ಕ ಪದ್ಯ, ಆಟ. ಏನೇನೋ ಧ್ವನಿ ಇರ್ತದೆ ಯಾವುದೇ ಪದ್ಯಕ್ಕೆ. ಪ್ರಾಥಮಿಕವಾಗಿ ನಮ್ಮ ಕಣ್ಣು ಮುಂದೆ ಅಲ್ಲಿ ಇರುವ ವಿವರಗಳ ಮೂಲಕ ಯಾವುದೋ ಒಂದು ಚಿತ್ರ, ಒಂದು ಅನುಭವ ಮಾಡುತ್ತೆ. ಆ ಪ್ರಾಥಮಿಕವಾದ ಶುರುವಿಗೆ ಅಲ್ಲಿರೋದು ಮರ, ಒಂದು ಮರ. ಆ ಮರ ಹೇಳ್ತಾ ಇದೆ ಅಂತ ಇಟ್ಕೊಳ್ಳೋಣ. ಬೆಳದಿಂಗಳ ರಾತ್ರಿ. ಆ ಬೆಳದಿಂಗಳು ಏನು, ಅದು ಬೆಳದಿಂಗಳು ಅಷ್ಟೇ, ಅಷ್ಟೇ ಸಾಕು ನಮಗೆ. ಇನ್ನೇನು ಆ ಮರ ಏನು ಇದನ್ನು ನಾವು ನಮ್ಮ ಭಾವಕ್ಕೆ, ಆಯಾ ಕ್ಷಣದ ಭಾವಕ್ಕೆ ಅದನ್ನು ಹೊಂದಿಸಿಕೊಂಡು ನಾವು ಅದಕ್ಕೆ ಸ್ಪಂದಿಸಿ ನಾವು ಒಂದು ಅನುಭವವನ್ನು, ಒಂದು ದರ್ಶನವನ್ನು ಪಡ್ಕೋತೀವಿ, ಒಂದು ಪುಳಕವನ್ನು ಪಡ್ಕೋತೀವಿ. ಮರ ಬೆಳೆದಿಲ್ಲ, ಮರ ನಿಂತಿದೆ, ಜೀವಂತ ಮರ. ಹೇಳ್ತಾ ಇದೆ ಆಟ. ಚಂದ್ರ ಎಷ್ಟು ಸದರ, ಚಂದ್ರ ಎಷ್ಟು ಸದರ, ಬೆಟ್ಟದ ನೆತ್ತಿ ಮೇಲಿದ್ದವನ ಕೊಂಬೆ ಮರೆಯಲ್ಲಿ ಅಡಗಿಸಿದೆ. ಟೊಂಗೆ ಬೆರಳಿನ ಮೇಲೆ ಹಗುರಾಗಿ ಕೂರಿಸಿದೆ.
ಎಲೆ ಮುಂಗುರುಳ ಹಿಂದೆ ದುಂಡು ಮೊಗವಾಗಿ ಜೋಡಿಸಿದೆ. ಮತ್ತೆ ಆಕಾಶದ ಬಯಲಲ್ಲಿ ಎದೆಗೆ ನೇರ ಇಟ್ಟೆ. ಬೆಳದಿಂಗಳ ಮರವಾಗಿ ನಾನು ನನ್ನನ್ನೇ ತೆತ್ತೆ. ಚಂದ್ರ ಎಷ್ಟು ಸದರ, ಬೆಟ್ಟದ ನೆತ್ತಿ ಮೇಲಿದ್ದವನ ಕೊಂಬೆ ಮರೆಯಲ್ಲಿ ಅಡಗಿಸಿದೆ. ಟೊಂಗೆ ಬೆರಳಿನ ಮೇಲೆ ಹಗುರಾಗಿ ಕೂರಿಸಿದೆ. ಎಲೆ ಮುಂಗುರುಳ ಹಿಂದೆ ದುಂಡು ಮೊಗವಾಗಿ ಜೋಡಿಸಿದೆ. ಮತ್ತೆ ಆಕಾಶದ ಬಯಲಲ್ಲಿ ಎದೆಗೆ ನೇರ ಇಟ್ಟೆ. ಬೆಳದಿಂಗಳ ಮರವಾಗಿ ನಾನು ನನ್ನನ್ನೇ ತೆತ್ತೆ. ಒಂದು ಮರ ಇದ್ದರೆ ಚಂದ್ರ ಬಾನಲ್ಲಿ ಮೂಡಿ, ಚಂದ್ರನದೊಂದು ಯಾನ ಇರ್ತದೆಯಲ್ಲ, ಪ್ರಯಾಣ, ಜಾವ ಕಳೆದ ಹಾಗೆ ರಾತ್ರಿ ಅಲ್ಲಿ ಮೂಡಿ ಆಮೇಲೆ ಚಂದ್ರ ಜಾರುತ್ತಾ ಹೋಗ್ತಾನೆ. ಆ ಜಾರುವಾಗ ಅದು ಹಂತ ಕೆಳಗೆ ಇಳಿತಾ ಹೋಗುತ್ತೆ. ಅದು ಇಳಿದಾಗ ಆ ಚಂದ್ರನೆಂಬ ಗಂಡ, ಆ ಗಂಡಸನ್ನು, ಈ ಮರ ಎಂಬ ಹೆಣ್ಣು, ಈ ಮೋಹಿನಿ, ಈ ಪ್ರೇಯಸಿ, ಈ ಇನಿಯೆ ಅವನನ್ನು ಹೇಗೆ ದಕ್ಕಿಸಿಕೊಳ್ತಾಳೆ, ಹೇಗೆ ಆಟ ಆಡ್ತಾಳೆ, ಹೇಗೆ ತನ್ನವನ್ನಾಗಿ ಮಾಡಿಕೊಂಡು ತನ್ನ ಒಳಗಡೆ ಕುಣಿಸ್ತಾಳೆ ತನ್ನ ಜೊತೆಗೆ ಅನ್ನೋದನ್ನ ಇಲ್ಲಿ ಹೇಗೆ ತೋರಿಸ್ತಾರೆ. ಚಂದ್ರ ಎಷ್ಟು ಸದರ, ಬೆಟ್ಟದ ನೆತ್ತಿ ಮೇಲಿದ್ದವನ ಕೊಂಬೆ ಮರೆಯಲ್ಲಿ ಅಡಗಿಸಿದೆ. ಬಚ್ಚಿಟ್ಟೆ, ಅವನು ಗಂಡಸು ಮೇಲಿದ್ದ, ಅವನನ್ನು ಅಡಗಿಸಿದೆ. ಅಂದ್ರೆ ಬಚ್ಚಿಟ್ಟೆ ಮಾತ್ರ ಅಲ್ಲ, ಅವನನ್ನು ಪಳಗಿಸಿದೆ ನಾನು. ನನ್ನ ಕೊಂಬೆ ಮರೆಯಲ್ಲಿ ಅಡಗಿಸಿದೆ. ಟೊಂಗೆ ಬೆರಳಿನ ಮೇಲೆ ಆಮೇಲೆ ಇಳಿತಾನೆ. ಅಲ್ಲಿಂದ ಬೆಟ್ಟದ ಮೇಲಿದ್ದವನು ಕೊಂಬೆ ತನಕ ಎಳ್ಕೊಂಡು ಬಂದು ಅಲ್ಲಿಂದ ಟೊಂಗೆ ಮೇಲೆ ತಂದು ಹೆಣ್ಣು ಬೆರಳು ಸುತ್ತ ಕುಣಿಸ್ತಾಳೆ ಅಂತೀವಲ್ಲ ನಾವು, ಬೆರಳು ಸುತ್ಕತಾಳೆ ಅಂತ ಹೇಳಿ. ಹಾಗೆ ಟೊಂಗೆ ಬೆರಳಿನ ಮೇಲೆ ಹಗುಲಾಗಿ ಕೂರಿಸಿದೆ ನಾನು. ಎಲೆಯ ಮುಂಗುರುಳ ಹಿಂದೆ, ಎಲೆ ಮುಂಗುರುಳ ಹಿಂದೆ ದುಂಡು ಮೊಗವಾಗಿ ಜೋಡಿಸಿದೆ. ನನ್ನ ಹಿಂದಿಂದೇನೆ ಇರ್ತದೆ, ಯಾವಾಗಲೂ ನನ್ನೇನು ನೋಡ್ತಿರ್ತಾನೆ ಹಿಂದ್ಗಡೆ. ಕೆಳಗಿಳಿದ ಮತ್ತೆ ಆಕಾಶದ ಬಯಲಲ್ಲಿ ಇನ್ನೂ ಕೆಳಗಿಳಿದು ಈ ಹೃದಯ ಇರುವ ಜಾಗ, ಅಲ್ಲಿ ರೆಂಬೆಗಳ ನಡುವೆ ಇರುವ ಖಾಲಿ ಅವಕಾಶದಲ್ಲಿ ಒಂದಷ್ಟು ರೆಂಬೆಗಳ ಮಧ್ಯೆ ಜಾಗ ಇರುತ್ತೆ, ಸ್ಪೇಸ್ ಇರುತ್ತೆ. ಅಲ್ಲಿ ಇಳಿದು ಅಲ್ಲಿ ಕಾಣ್ತಿದ್ದಾನೆ. ಮತ್ತೆ ಆಕಾಶದ ಬಯಲಲ್ಲಿ ಎದೆಯ ಜಾಗ ಅಂತ ನಾವೇನು ಅಂದ್ಕೊಳ್ತೀವೋ ಅದಕ್ಕೆ ಸರಿಯಾಗಿ ಹೊಂದಿಕೊಳ್ಳುವಾಗಿ ಎದೆಗೆ ನೇರ ಇಟ್ಟೆ. ಬೆಳದಿಂಗಳ ಮರವಾಗಿ ನಾನು ನನ್ನನ್ನೇ ತೆತ್ತೆ. ಅವನನ್ನ ಪಳಗಿಸಿ, ಅವನನ್ನ ಇಳಿಸಿ, ಆಮೇಲೆ ಅವನಿಗೆ ನನ್ನನ್ನು ತೆತ್ಕೊಂಡೆ. ಅವನನ್ನ ಬಂಧಿಸಿ ನನ್ನನ್ನು ತೆತ್ಕೊಂಡೆ. ಇದು ಆಟ, ಪ್ರಕೃತಿಯ ಆಟ, ಹೆಣ್ಣಿನ ಆಟ, ಹೆಣ್ಣು ಗಂಡುಗಳ ಆಟ, ಋತದ ಆಟ ಹೇಗೂ ತಗೋಬಹುದು. ಇಲ್ಲಿ ತನಕ ಓದಿದ ಪದ್ಯಗಳಿಗಿಂತಲೂ ಸ್ವಲ್ಪ ಹೆಚ್ಚು ಉದ್ದ ಇರುವ ಪದ್ಯ, ಇನ್ನೊಂದು ಸ್ವಲ್ಪ ಹೆಚ್ಚು ಉದ್ದ ಇರುವ ಪದ್ಯ, ಸಂಕೀರ್ಣವಾಗಿದೆ. ಇದರ ಶಿಲ್ಪ, ಇದನ್ನು ಬರೆದಿರೋ ರೀತಿ ಇದು ಸ್ವಲ್ಪ ಬಹಳ ಚೆನ್ನಾಗಿದೆ. ಪದ್ಯದ ಹೆಸರು ಕಾಮದೇವತೆ. ಅಂದ್ರೆ ಕಾಮ ಅನ್ನುವುದೇ ಮೂರ್ತಿಮತ್ತಾಗಿ ಒಂದು ದೇವಿಯಾಗಿ, ಒಬ್ಬ ದೇವತೆಯಾಗಿ ಅವಳನ್ನು ಕೊಡ್ತೇವೆ ಹಾಗೆ. ಅಥವಾ ಯಾವುದೇ ಒಂದು ಹೆಣ್ಣು ಒಂದು ಲೌಕಿಕ ಜಗತ್ತಿನಲ್ಲಿ ಅವಳೇ ಬಹಳ ಸುಂದರಿಯಾಗಿದ್ದಾಳೆ, ಮನಮೋಹಿನಿ, ಮೋಹಕವಾಗಿದ್ದಾಳೆ, ಕಾಮವೇ ಮೈವೆತ್ತಂತೆ ಇದ್ದಾಳೆ. ಹೀಗೂ ಇದೆಲ್ಲ ಒಂದು ಕಾಮದೇವತೆ. ಇವಳು ಹುಚ್ಚಿಯಾಗಿದ್ದರೂ, ವಿಕಾರಿಯಾಗಿದ್ದರೂ ಇಷ್ಟೇ ಆಘಾತಕಾರಿಯಾಗಿದ್ದಿರಬಹುದೇ ಹೊರತು ಹೆಚ್ಚಲ್ಲ ಎನಿಸುವುದು ಇವಳ ತಾಯಿಗೆ ಇವಳ ಮೇರೆ ಮೀರಿದ ಯೌವನವ ನೋಡಿ. ಇವಳು ಹುಚ್ಚಿಯಾಗಿದ್ದರೂ, ವಿಕಾರಿಯಾಗಿದ್ದರೂ ಇಷ್ಟೇ ಆಘಾತಕಾರಿಯಾಗಿದ್ದಿರಬಹುದೇ ಹೊರತು ಹೆಚ್ಚಲ್ಲ ಎನಿಸುವುದು ಇವಳ ತಾಯಿಗೆ ಇವಳ ಮೇರೆ ಮೀರಿದ ಯೌವನವ ನೋಡಿ. ಇವಳ ಮೇರೆ ಮೀರಿದ ಯೌವನವ ನೋಡಿ ಶುದ್ಧ ಕಾಮದ ಪುತ್ಥಳಿ, ಇನ್ನೊಂದು ಭಾವನೆ ಅದನ್ನು ಮಲಿನಗೊಳಿಸುವುದಷ್ಟೇ ಎಂಬ ಬೆರಗ ತರುವುದು. ಎಲ್ಲ ಬಣ್ಣಗಳ ಮೀರಿ ವಜ್ರ ಜ್ವಲಿಸುವುದು. ಇವಳ ಮೇರೆ ಮೀರಿದ ಯೌವನವ ನೋಡಿ ಶುದ್ಧ ಕಾಮದ ಪುತ್ಥಳಿ, ಇನ್ನೊಂದು ಭಾವನೆ ಅದನ್ನು ಮಲಿನಗೊಳಿಸುವುದಷ್ಟೇ ಎಂಬ ಬೆರಗ ತರುವುದು.
ಎಲ್ಲ ಬಣ್ಣಗಳ ಮೀರಿ ವಜ್ರ ಜ್ವಲಿಸುವುದು. ವಜ್ರ ಜ್ವಲಿಸುವುದು ಸಂಪೂರ್ಣ ಸ್ವರ್ಗದ ಹಾಗೆ, ಸಂಪೂರ್ಣ ಸ್ವರ್ಗದ ಹಾಗೆ. ಅದರ ಕಂಬ ಕಲಶ ಸಾರಾಸಗಟು ಒಡಮೂಡಿ ಇವಳಲ್ಲಿ ಬಳಲುತ್ತಿದೆ ಲೋಕ ಇವಳ ಸುತ್ತ, ನಿಂತ ನಿಂತಲ್ಲೇ ತ್ರಾಣ ಹುಡುಗಿ. ಕಾಮದೇವತೆ ಬಳಲುತ್ತಿದೆ ಲೋಕ ಇವಳ ಸುತ್ತ, ನಿಂತ ನಿಂತಲ್ಲೇ ತ್ರಾಣ ಹುಡುಗಿ. ನಿಂತ ನಿಂತಲ್ಲೇ ತ್ರಾಣ ಹುಡುಗಿ ಪಂಚಪ್ರಾಣಗಳನ್ನು ಕಣ್ಣಲ್ಲೇ ಹಿಡಿದು ಮುದುಕರು ಮೋಟರು ಜವ್ವನಿಗರು ಎಲ್ಲ ಕೀಟಗಳಾಗಿ ನೋಟಗಳು ಹಾರಿಕೂರುವುದ ಓಡಿಸಿ ದಣಿದು ಆಸೆ ಉಗುಚಿ ಹೋದಂತೆ ಬೇಸರ. ಮುದುಕರು ಮೋಟರು ಜವ್ವನಿಗರು ಎಲ್ಲ ಕೀಟಗಳಾಗಿ ನೋಟಗಳು ಹಾರಿಕೂರುವುದ ಓಡಿಸಿ ದಣಿದು ಆಸೆ ಉಗುಚಿ ಹೋದಂತೆ ಬೇಸರ. ಇವಳ ಸುಂದರ ಪ್ರಚೋದಕ ಉಡುಪಾಗಿರುವುದು ಏನೆಂದರೂ ಬೇಸರ. ಇವಳ ಸುಂದರ ಪ್ರಚೋದಕ ಉಡುಪಾಗಿರುವುದು ಏನೆಂದರೂ ಇವಳಿಂಥ ಉತ್ಕಟ ವೈಭವದಲ್ಲಿರುವುದು ತಪ್ಪು. ಮೋಕ್ಷದ ಬಾಗಿಲಲ್ಲೇ ನಿಂತು ಅಗ್ಗದ ಈ ಮುಮುಕ್ಷುಗಳ ತಲೆ ಕೆಳಗು ಮಾಡಿ ದಬ್ಬುತ್ತಿರುವುದು ತಪ್ಪಲ್ಲದಿನ್ನೇನೋ. ಕಾಮದೇವತೆ ಮೋಕ್ಷದ ಬಾಗಿಲಲ್ಲೇ ನಿಂತು ಅಗ್ಗದ ಈ ಮುಮುಕ್ಷುಗಳ ತಲೆ ಕೆಳಗು ಮಾಡಿ ದಬ್ಬುತ್ತಿರುವುದು ತಪ್ಪಲ್ಲದಿನ್ನೇನೋ. ಕವಿತೆಯಾದರೂ ಉಬ್ಬಸಗೊಂಡು ಮೊರೆ ಇಡುತ್ತಿರುವುದು. ಕಾಲವೇ ಹೆಚ್ಚು ತಡ ಮಾಡದಿರು, ಕಡಿವಾಣ ಹಾಕಿ ಜಗ್ಗು ತಗ್ಗಿಸು ಇವಳ ರಭಸವ. ಇಲ್ಲದಿದ್ದರೆ ಜಗ ಉಳಿಸಿಕೊಳ್ಳುವುದು ಹೇಗೆ ತನ್ನ ನಿಯತ್ತ. ಕಾಮದೇವತೆ ಕವಿತೆಯಾದರೂ ಉಬ್ಬಸಗೊಂಡು ಮೊರೆ ಇಡುತ್ತಿರುವುದು. ಕಾಲವೇ ಹೆಚ್ಚು ತಡ ಮಾಡದಿರು, ಕಡಿವಾಣ ಹಾಕಿ ಜಗ್ಗು ತಗ್ಗಿಸು ಇವಳ ರಭಸವ. ಇಲ್ಲದಿದ್ದರೆ ಜನ ಉಳಿಸಿಕೊಳ್ಳುವುದು ಹೇಗೆ. ಇಲ್ಲದಿದ್ದರೆ ಜಗ ಉಳಿಸಿಕೊಳ್ಳುವುದು ಹೇಗೆ ತನ್ನ ನಿಯತ್ತ. ಅವಳ ಬಗ್ಗೆ ಇನ್ನೊಂದು ಪದ್ಯದ ಹೆಸರು ಅವಳ ಬಗ್ಗೆ ಇನ್ನೊಂದು. ಅವಳ ಬಗ್ಗೆ ಮೈಮಾಟ, ಹೆಣ್ಣಿನ ಮೈಮಾಟ. ಇಷ್ಟು ಡೊಂಕಾಗುವುದು ಮುರಿಯದಿರುವುದು ಹೇಗೆ. ಈ ಅಸಮತೋಲದ ತೋಲವಾದರೂ ಎಲ್ಲಿದೆ. ವಕ್ರಮಯ್ಯೇ ಸರಿ ನೀರಲ್ಲಿ ಮೀನಿಗೆ, ದೊರಗು ನೆಲಕ್ಕೆ ತೆಳುಗಾಡಿಗದು ಬೇಕೆ. ಇಷ್ಟು ಜೀವದ ರಸ ಒತ್ತಿದರೆ ಒಳಗಿಂದ ಹರಿಯದಿರುವುದೇ ಅಯ್ಯೋ ಸಿಪ್ಪೆ. ಇಷ್ಟು ಜೀವದ ರಸ ಒತ್ತಿದರೆ ಒಳಗಿಂದ ಹರಿಯದಿರುವುದೇ ಅಯ್ಯೋ ಸಿಪ್ಪೆ. ಹೆಣ್ಣ ಬಗ್ಗೆ ಇನ್ನೊಂದು ಕವಿತೆ ಕ್ಲೀಶೆ. ಹೆಣ್ಣ ಬಗ್ಗೆ ಇನ್ನೊಂದು ಕವಿತೆ ಕ್ಲೀಶೆ. ಸಾವು ಕ್ಲೀಶೆ. ನಿನ್ನ ಸಾವೇನು ಕ್ಲೀಶೆಯೇ. ನಿನ್ನ ಸಾವೇನು ಕ್ಲೀಶೆಯೇ. ಸುಂದರವಾದ ಹೆಣ್ಣು ಯಾರೋ, ಅದು ಇಲ್ಲೂ ಆಗಿದೆ, ತೀರಿಕೊಂಡಿದೆ, ಏನೋ ಆಗಿದೆ, ಸತ್ತೋಗಿದೆ, ಏನೋ ಆಗಿದೆ. ಹೌದಲ್ಲ, ಎಂಥದ್ದು ಅಂತ. ಇಷ್ಟು ಡೊಂಕಾದುದು ಮುರಿಯದಿರುವುದು ಹೇಗೆ. ಈ ಅಸಮತೋಲದ ತೋಲವಾದರೂ ಎಲ್ಲಿದೆ. ವಕ್ರಮಯ್ಯೇ ಸರಿ ನೀರಲ್ಲಿ ಮೀನಿಗೆ, ದೊರಗು ನೆಲಕ್ಕೆ ತೆಳುಗಾಳಿಗದು ಬೇಕೆ. ಇಷ್ಟು ಜೀವದ ರಸ ಒತ್ತಿದರೆ ಒಳಗಿಂದ ಹರಿಯದಿರುವುದೇ ಅಯ್ಯೋ ಸಿಪ್ಪೆ. ಹೆಣ್ಣ ಬಗ್ಗೆ ಇನ್ನೊಂದು ಕವಿತೆ ಕ್ಲೀಶೆ. ಸಾವು ಕ್ಲೀಶೆ. ನಿನ್ನ ಸಾವೇನು ಕ್ಲೀಶೆಯೇ. ಈ ಪದ್ಯ ಈಗ ಓದ್ತಿರುವಾಗ ಈ ಕ್ಷಣಕ್ಕೆ ಪಟ್ಟಂತೆ ಏನೋ ನೆನಪಾಯ್ತು. ಟಾಲ್ಸ್ಟಾಯ್ನ ದೊಡ್ಡ ಮಹಾನ್ ಕಾದಂಬರಿ ಆನೆ ಕರೆನಿನ ನೆನಪಾಗುತ್ತೆ.
ಅವಳು ಜೀವರಸ ಉಕ್ಕುವ ಹೆಣ್ಣು, ಚೆಲುವೆ. ಕಟ್ಟಿಕೊಂಡ ಗಂಡನನ್ನ ಬಿಟ್ಟು ಬೇರೊಬ್ಬನ ಜೊತೆಗೆ ಬಾಳ್ತಾಳೆ ಫೋನ್ಸ್ಕಿ ಅಂತ. ಆಮೇಲೆ ದುರಂತಮಯ ಸಾವಿಗೆ ಒಳಗಾಗ್ತಾಳೆ. ಒಂದು ರೈಲ್ವೆ ಚಕ್ರದ ಕೆಳಗೆ, ರೈಲ್ ಗಾಡಿ ಚಕ್ರದ ಕೆಳಗೆ ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಆಗುತ್ತೆ. ನನಗೆ ಪಟ್ಟಂತ ಅದರ ಕಾದಂಬರಿಗೆ ಟಾಲ್ಸ್ಟಾಯ್ ಬರೆದ ಅಂಕಿತ ನಂಗೆ ನೆನಪಾಗ್ತಿಲ್ಲ, ಆದರೆ ಅವರು ಬೈಬಲನ್ನ ಉದ್ಧರಿಸ್ತಾರೆ. ಏನು, ನೀನು ಹೀಗೆ ಪಾಪ ಮಾಡಿದರೆ ನಿನಗೆ ತಕ್ಕ ಶಾಸ್ತಿ ಉಂಟು, ನಿನ್ನ ಪಾಪಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಅನ್ನೋದೇನೋ ಅದೊಂದು. ಆದರೆ ಅದು ಹೀಗೆ ಒಂದು ಬಹಳ ನೈತಿಕತೆಯ ಕಟ್ಟುಕಟ್ಟಳೆಯ ಒಂದು ಅಂಕಿತ ಇದ್ದರೂ ಕಾದಂಬರಿಯಲ್ಲಿ ಅದೊಂದು ಕಾಮದ ಉತ್ಕರ್ಷ, ಜೀವರಸದ ಉತ್ಕರ್ಷ, ಜೀವೋನ್ಮಾದದ ಒಂದು ಶಕ್ತಿ ಸಂಚಲನ ಏನಿದೆ, ಆ ಶಕ್ತಿ ಅದು ತುಂಬ ದೊಡ್ಡದಾಗಿ ಸೊಕ್ಕಿ ಹರಿತದೆ. ನನಗೆ ಆದರೆ ಆನಾ ಕರೆನಿನವಳು ಒಂದು ಕಾದಂಬರಿಯ ಯಾವುದೋ ಒಂದು ಪಾತ್ರ ಅಂತಲ್ಲ, ನಾವು ದಿನನಿತ್ಯ ಜೀವನದಲ್ಲೇ ನೋಡ್ತಿರ್ತೀವಲ್ಲ, ನಮ್ಮ ಒಳಗೆ ನೋಡ್ತೀವಿ. ಇಷ್ಟು ಜೀವರಸ ಒತ್ತಿದರೆ ಒಳಗಿಂದ ಹರಿಯದಿರುವುದೇ ಅಯ್ಯೋ ಸಿಪ್ಪೆ. ಹರಿಯುತ್ತೆ, ಆದರೂ ಬೇಕಲ್ಲ, ಅದೇ ಒಂದು ಬೆರಗು, ಅದೇ ಒಂದು ಜೀವನ ಚಂದ. ಇದು ಮಗಳು ಸೃಜಿಸಿದ ಸಮುದ್ರ, ಆ ಸಂಕಲನದ ಒಂದು ಪದ್ಯ. ಉಸಿರು ನಿರ್ಗಮನದ ಸೊಗಸು. ಒಬ್ಬ ಗೌಡರು, ಹಿರೇಗೌಡರು ಕೊನೆ ಉಸಿರು ಎಳಿತಿದ್ದಾರೆ, ತೀರಿಕೊಳ್ತಿದ್ದಾರೆ. ವಯಸ್ಸಾಗಿದೆಯೋ ಕಾಯಿಲೆಯೋ ತೀರ್ಕೊಳ್ತಿದ್ದಾರೆ. ಆ ಉಸಿರು ಅದು ಹಸು ಹೋಗು ನೀರು, ಉಸಿರು ನಿರ್ಗಮನದ ಸೊಗಸು. ಮುಸ್ಸಂಜೆ ಪಡಸಾಲೆಯಲ್ಲಿ ನೆರಳು, ನಡುವೆ ತೊಟ್ಟಿಯ ಮೇಲೆ ಮಬ್ಬಾದ ಬಾನು. ಮುಸ್ಸಂಜೆ ಪಡಸಾಲೆಯಲ್ಲಿ ನೆರಳು, ನಡುವೆ ತೊಟ್ಟಿಯ ಮೇಲೆ ಮಬ್ಬಾದ ಬಾನು, ಮೂಲೆಯಲ್ಲಿ ಮಲಗಿರುವ ಯಜಮಾನರು. ಮುಸ್ಸಂಜೆ ಪಡಸಾಲೆಯಲ್ಲಿ ನೆರಳು, ನಡುವೆ ತೊಟ್ಟಿಯ ಮೇಲೆ ಮಬ್ಬಾದ ಬಾನು, ಮೂಲೆಯಲ್ಲಿ ಮಲಗಿರುವ ಯಜಮಾನರು. ಮಾತಿಲ್ಲ, ಅರಿವಿಲ್ಲ, ಬರಿಯ ಉಸಿರು. ಬಯಲ ಸೇರಲು ಅದು ಹಾತೊರೆಯುತ್ತಿರಲು, ಸೆಳೆದೆತ್ತಿಕೊಳ್ಳದೆ ತಾಯಂಥ ಆ ಗಾಳಿ ನಗುತ್ತ ಅದನ್ನಿನ್ನೂ ಮುದ್ದಾಡುತ್ತಿರಲು. ಆ ಉಸಿರನ್ನು ಬಯಲು ಸೇರಲು ಅದು ಉಸಿರು ಹಾತೊರೆಯುತ್ತಿರಲು, ಸೆಳೆದೆತ್ತಿಕೊಳ್ಳದೆ ತಾಯಂಥ ಆ ಗಾಳಿ ನಗುತ್ತ ಅದನ್ನಿನ್ನೂ ಮುದ್ದಾಡುತ್ತಿರಲು. 10 ಅಂಕಣ 20 ಕಂಬಗಳ ಮನೆಯ ಕಟ್ಟಿ ನಿಲ್ಲಿಸಿದ ಆ ಗೌಡರು ಅದನೀಗ ಒದ್ದು ಹೊರಡಲು ಅಣಿಯಾಗಿರಲು. 2 ಕಾಯಗಳಿಂದ ಕಠಿಣ ತರದಲ್ಲಿ ಕಟೆದ ಬಿಂಬವನ್ನು ಬಯಲು ಹರಿಯಗೊಡದಿರಲು. ಆ ಗೌಡರು ಅವರ ತಂದೆ ತಾಯಿಯ ಕೂಟದಿಂದ ರೂಪುಗೊಂಡ ಕಾಯ. ಒಬ್ಬ ಗೌಡತಿ ಮತ್ತು ಒಬ್ಬ ಗೌಡ, ಅವರಿಬ್ಬರ ಸಂಗಮದಿಂದಾಗಿ ಹುಟ್ಟಿದ ಈ ಗೌಡರು 10 ಅಂಕಣಗಳ 20 ಕಂಬಗಳ ಮನೆಯ ಕಟ್ಟಿ ನಿಲ್ಲಿಸಿದ ಆ ಗೌಡರು ಅದನೀಗ ಒದ್ದು ಹೊರಡಲು ಅಣಿಯಾಗಿರಲು. 2 ಕಾಯಗಳಿಂದ ಕಠಿಣ ತರದಲ್ಲಿ ಕಟೆದ ಬಿಂಬವನ್ನು ಬಯಲು ಹರಿಯಗೊಡದಿರಲು. ಇನ್ನು ಸಾವು ಬಾರದೇ ಇರಲು. ತೆನೆಯೊಡನೆ ತೂಗಿದ್ದ, ಹೊಳೆಯೊಡನೆ ಬಳುಕಿದ್ದ,
ಹುಡುಗು ಚಿಟ್ಟೆಯ ಪಕ್ಕ ಗಾಳಿ ಸುಳಿ ಬರೆದಿದ್ದ, ಎಲ್ಲವನು ಹಬ್ಬಿ ತಬ್ಬಿದ್ದ ಬಯಲೆದೆಯ ಮಾತಾಗಿ ನಗೆಯಾಗಿ ಮಿಡಿದ ಉಸಿರು, ಎಲ್ಲವನು ಹಬ್ಬಿ ತಬ್ಬಿದ್ದ ಬಯಲೆದೆಯ ಮಾತಾಗಿ ನಗೆಯಾಗಿ ಮಿಡಿದ ಉಸಿರು, ಮಾತಾಗಿ ನಗೆಯಾಗಿ ಮಿಡಿದ ಉಸಿರು, ತೆರಳಲೆಳಸುವುದ ನೆರೆದು ನೋಡುತ್ತಿರುವ ಹಿರಿಯ ಮಕ್ಕಳು, ಪುಟಿವ ಮೊಮ್ಮಕ್ಕಳು, ಮಗುವಾಗಿ ಕೂತಿರುವ ಮುದುಕಿ ಇರಲು, ಹಗಲಿರುಳು ಚಕ್ರಗಳ ಕೀಲು ಕಳಚಿ, ಹಗಲಿರುಳು ಚಕ್ರಗಳ ಕೀಲು ಕಳಚಿ, ಹೊಸೆದ ಹಗ್ಗದ ಎಳೆಯು ಬಿಚ್ಚಿ, ಅಲ್ಲಿ ಎದ್ದಿದು ಮೇಲೆ ಅರಳಿಕೊಂಡು, ಮಿರುಗಿ ಕಂಪಾಗಿ ಹರಡಿಕೊಂಡು. ಬಹಳ ವ್ಯಂಜಕತೆ ಇರುವ ವಿವರಗಳು, ಸಾಲು ಇವೆಲ್ಲ ತುಂಬಿಕೊಂಡಿರುವ ಈ ಪದ್ಯ. ಬೈಸಿಕಲ್ ಥೀವ್ಸ್. ಬೈಸಿಕಲ್ಲಿನ ಚಕ್ರ ತಿರುಗುತ್ತಿರಲು ಅದಲು ಬದಲಾಗಿದ್ದಾರೆ ಕಳ್ಳ ಸಾಧು. ಬೈಸಿಕಲ್ಲಿನ ಚಕ್ರ ತಿರುಗುತ್ತಿರಲು ಅದಲು ಬದಲಾಗಿದ್ದಾರೆ ಕಳ್ಳ ಸಾಧು. ತುಳಿಯುತ್ತ ಹೋದದ್ದೇ ಹಾದಿ, ಆಗಿ ಹೋಗುತ್ತ ಇರುವ ಹಾದಿ. ಜೈ ಅಂತ ಕೂಗುವರು, ಥೂ ಅಂತ ಉಗಿಯೋರು, ಹಾದಿ ಬದಿಗೆ ಜನವಲ್ಲ ಪೊದೆಗಳಿಗೆ ಕಣ್ಣು ಕಿವಿ ಬರೆದಂತಿದೆ. ಬೈಸಿಕಲ್ಲಿನ ಚಕ್ರ ತಿರುಗುತ್ತಿರಲು ಅದಲು ಬದಲಾಗಿದ್ದಾರೆ ಕಳ್ಳ ಸಾಧು. ತುಳಿಯುತ್ತ ಹೋದದ್ದೇ ಹಾದಿ, ಆಗಿ ಹೋಗುತ್ತ ಇರುವ ಹಾದಿ. ಜೈ ಅಂತ ಕೂಗುವರು, ಥೂ ಅಂತ ಉಗಿಯೋರು, ಹಾದಿ ಬದಿಗೆ ಜನವಲ್ಲ ಪೊದೆಗಳಿಗೆ ಕಣ್ಣು ಕಿವಿ ಬರೆದಂತಿದೆ. ಕಳ್ಳ ಮಾರ್ಕೆಟ್ ತುಂಬ ಕಪ್ಪು ಇರಗಳ ನಡೆ, ಗಟಾರದಲ್ಲಿ ಹರಿಯೋ ಗಂಗೆಯಂತೆ. ಎಷ್ಟು ಕರಿ, ಎಷ್ಟು ಬಿಳಿ, ಎಷ್ಟು ಬೂದ, ಕವಿ ಇರಲಿ ದೇವರೂ ಹೇಳಲಾರ. ಬೈಸಿಕಲ್ಲಿನ ಚಕ್ರ ತಿರುಗುತ್ತಿರಲು ಅದಲು ಬದಲಾಗಿದ್ದಾರೆ ಕಳ್ಳ ಸಾಧು. ಕಳಬೇಡ, ಕೊಲಬೇಡ, ಸಿಕ್ಕಿ ಬೀಳಲು ಬೇಡ. ಕಳಬೇಡ, ಕೊಲಬೇಡ, ಸಿಕ್ಕಿ ಬೀಳಲು ಬೇಡ. ಸಿಕ್ಕಿ ಬಿದ್ದೋನೇ ಕಳ್ಳ. ಈ ಜನತೆ ಕಳ್ಳರನ್ನು ಟಂಕಿಸುವ ಕಮ್ಮಟ. ಬೈಸಿಕಲ್ಲಿನ ದಾರಿ ಬಾಯಿ ಕಡಿದು ಹಲ್ಲುಗಡೆ ಮೈಯಾದ ಕ್ರೂರ ಶಾರ್ಕು ಎಲ್ಲರನ್ನು ನುಂಗುತ್ತಿದೆ ಬಡಮೀನಗಳಂತೆ. ಅದರ ಹೊಟ್ಟೆಯ ಒಳಗೆ ಜಗದ ಸಂತೆ. ಮುಂದೇನು ಹಿಂದೇನು ಚಕ್ರದುರುಳು, ಹೇಗೆ ತುಳಿದರೂ ತುಳಿಸಿಕೊಡುವೆ ನೀನು. ಸಾಧು ಒಂದು, ಕಳ್ಳ ನಿನ್ನೊಂದು ಕಾಲು, ಈ ನಾನು ಯಾರದೋ ಹೇಗೆ ಹೇಳುವುದು. ಸಾಧು ಒಂದು, ಕಳ್ಳ ನಿನ್ನೊಂದು ಕಾಲು, ಈ ನಾನು ಯಾರೋ ಹೇಗೆ ಹೇಳುವುದು. ಸರಿ ಹಾಕಿದ್ದೇಕೆ, ತಪ್ಪು ಹಾಕಿದ್ದೇಕೆ, ಸರಿ ಹಾಕಿದ್ದೇಕೆ, ತಪ್ಪು ಹಾಕಿದ್ದೇಕೆ, ನಿನ್ನ ಹಣೆ ಮೇಲಿನ ನಾಮ ವಿಧಿಯೂ ಹಾಕಿದ್ದೆ. ಸರಿ ಹಾಕಿದ್ದೇಕೆ, ತಪ್ಪು ಹಾಕಿದ್ದೇಕೆ, ನಿನ್ನ ಹಣೆ ಮೇಲಿನ ನಾಮ ವಿಧಿಯೂ ಹಾಕಿದ್ದೆ. ತುಳಿಯುತ್ತ ಹೋದದ್ದೇ ಹಾದಿ, ಆಗಿ ಹೋಗುತ್ತ ಇರುವ ಹಾದಿ. ಅದು ಹೀಗೆ. ಮತ್ತೆ ಈ ರೀತಿಯ ಎಷ್ಟೋ ಪದ್ಯಗಳನ್ನು ಮಂಜುನಾಥ್ ಬರೆದರು. ನಮಗೆ ಇದಂಥದ್ದೆಲ್ಲ ಓದೋ ಒಂದು ಸವಿಯುವ ಅವ್ರ ಜೊತೆ ಒಡನಾಡೋ ಒಂದು ಅವಕಾಶ ಕೊಟ್ಟು ಧನ್ಯನಾಗಿಸಿದ್ರು.